AIDS ಆ ಏಡ್ಸ್ಗೆ ಈ ಏಡ್ಸ್ಗೆ ಡಿಫ್ರೆನ್ಸ್ ಇದೆ ತಿಳ್ಕೊಳ್ಳಿ ಓಕೆನಾ ಅದರಲ್ಲಿ ಎಲ್ಲ ಕ್ಯಾಪಿಟಲ್ ಲೆಟರ್ಸ್ ಇಲ್ಲೆಲ್ಲ ಸ್ಮಾಲ್ ಲೆಟರ್ಸ್ ಇದು ತಿಳ್ಕೊಳ್ಳಿ ಓಕೆನಾ ಸೊ ವಾಟ್ ಈಸ್ ಏಡ್ಸ್ ಏಡ್ಸ್ ಅಂದ್ರೇನು ಟೂಲ್ಸ್ ಟೂಲ್ಸ್ ಆರ್ ಡಿವೈಸಸ್ ಕರೆಕ್ಟಾ ಟ್ಯಾಕ್ಸಾನಮಿಕಲ್ ಏಡ್ಸ್ ಅಂದರೆ ಏಡ್ಸ್ ಮೀನ್ಸ್ ಒನ್ ಆಫ್ ದಿ ಡಿವೈಸಸ್ ಆರ್ ಎನಿ ಟೂಲ್ಸ್ ದ ಟೂಲ್ಸ್ ವಿಚ್ ಈಸ್ ಯೂಸ್ಡ್ ಫಾರ್ ವಾಟ್ ಟ್ಯಾಕ್ಸಾನಮಿ ಆರ್ ಐಡೆಂಟಿಫಿಕೇಶನ್ ಆಫ್ ಎನ್ ಆರ್ಗನಿಸಮ್ okay that one is called taxonomical aids okay na the devices are it is also called tools okay used for identification of an organism identification of an organism is called taxonomical aids but in taxonomical aids nalli so many aids are there means what tools are there adarli first which one are herbarium herbarium okay let us we have to discuss what is meant by herbarium it is a storehouse of correct ah it is a storehouse of plant specimens okay storehouse of or it is a collection of antu barkura it is a collection of storehouse of which specimens plant specimens id important ah ekandre technical andre statement level question as these statement they can give the collection of storehouse of plant specimens is nothing but herbarium but idralli the specimens are enga martarappa specimens are dried correct ah pressed and preserved where we can preserved on sheets mele preserve martivi herbarium sheets mele preserve martivi correct ah first dry maadi andre press maadi dry maadi we are preserved on the sheet that is called herbarium sheets but herbarium an takshana it is related to plant or animal specimen plant specimen idu highlight maadkoli plant specimens ah okay but in this herbarium is completely used in the taxonomy correct but what are the measurements are there for herbarium sheet tagobek andre compulsory measurements idira what are the measurements for herbarium sheet okay yes 49 cm long agirbekappa 49 cm long and 21 cm width okay na 21 cm width it is about the measurement of herbarium right the extra point it is not there in textbook okay compulsory this is about the herbarium sheet idella so that is about the herbarium sheet 49 cm long and 21 cm width agirbeku compulsory correct matte idralli one side we have to write the information da where which side we have to write the information right lower corner or left lower corner very good ra this is very very important okay so right lower corner okay so we have to write the information about the specimen yen information you have to write in the right lower corner alli yen information bartira what you have to write the information very good okay so this is very very important ekandre question on sathi direct kodidra which one is not mentioned in the herbarium sheet anta kodidra which one is not mentioned in herbarium sheet anta kodidra andre avaga what we are mentioning in the herbarium sheet anta gottide andre which one is not anta now identify maadabodu okay so first what we have to mention yes what are the information we have to write information what are the information we have to write okay so information yen information bartira yes yes first of all name of the plant mainly common name of plant yes next botanical name or biological name amale botanical name of the plant first common name barbeku amale botanical name barbeku next one in the after that one yes
Very good. Okay, no? So, yes. Place of collection. Name the place. Name the place of collection. Place of collection. Ellinda collect maadithivi. Okay? Matte? Date of. Date of collection. Yav date nalli now mention collection maadithivi. Date of collection of plant. Adunu mention maadbeku. Next. Yes, okay na. Name of collector name. Name of the collector. Andrea district collector alla. Name of the collector andre. Okay? Yaru collect maadidro avar hesaru matra. Okay? So this is name of the collector. Next one, Rashina. Very good, Ra. Family name also. So family name also we should mention. What is the family name? A collector family alla. So totally a plant family name must ensure. So family name also must ensure. Andre a plant is belongs to which family? These are the information we have to write. But one sathi question in gotara. Three option nalli ee moore mention madidra. Fourth option nalli height of the plant anta kottidra. But height of the plant we have to mention in this one? No. Height of the plant we are not mentioning. So question ange kodta idra. Okay? Which one is not the important point regarding about herbarium sheet anta kottidra. So height of the plant bagge now illi mention e madalla adu bittu inga mikkidella martivi. So common name of the plant, botanical name of the plant, name of the place of the collection, plus date of the collection, name of the collector, and what is the family name of, okay na? So family name of the plant ivella now compulsory mention madbeku. Inga bekandre serial order ee tara one by one we have to write in the right lower corner alli ivella mention madlebeku. Correct? Okay? Iga illi ra specimen illi we can completely stick that one, the specimen. This is called one specimen anta tilkoli ee tara specimen. Clear? Ee specimen ge enenu irbekpa? What are compulsory should present? This specimen is compulsory. Small, uvirbeku itara. Okay, na? So, small itara uvirbeku. So, itara. Okay? Roots, uvivalla irbeka pa? Roots irbeka? No. Just to twig. We have to collecting the twig. Twig andre na? One small branch. A small branch now en maadthivi ra? First to dry maadthivi. Enga dry maadthivi andre? Press maadi. Press maadi dry maadthivi. ಮಾಡಿದಿರಾ ಆ ಚಾನ್ಸ್ ಸಿಕ್ಕಿಲ್ಲಲ್ಲ ನಿಮಗೆ. ವೆರಿ ಗುಡ್. ಓಕೆನಾ? ದಟ್ ಈಸ್ ಕಾಲ್ ಓಕೆ. ಎಸ್, ಹೆರ್ಬೇರಿಯಂ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್. ಇದು ಬಿಟ್ಟು ಹಿಂಗೇನು ಬರಲ್ಲ ಸರ. ಈಗ ನೆಕ್ಸ್ಟ್, ಈ ಹೆರ್ಬೇರಿಯಂ ಕಮಾನ್ ದ ಲಾರ್ಜೆಸ್ಟ್ ಹೆರ್ಬೇರಿಯಂ ವೇರ್ ಇಟ್ ಈಸ್ ದೇರ್ ಇನ್ ಅವರ್ ಇಂಡಿಯಾ. ನಮ್ಮ ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಹೆರ್ಬೇರಿಯಂ ಈಸ್ ದೇರ್. ಲಾರ್ಜೆಸ್ಟ್ ಹೆರ್ಬೇರಿಯಂ ಅಂದರೆ ದೊಡ್ಡ ಸೈಜ್ ಆಫ್ ಹೆರ್ಬೇರಿಯಂ ಅಲ್ಲ. It is the name of the place. Our place nalli different plants. What are the plants are there in our India? All they are preserved in the form of which one? The herbarium. And the largest herbarium. Where it is there? It is there in the Botanical Survey of India. It is there in Kolkata. Our place nalli Botanical Survey of India is there. BSI. BSI nalli largest herbarium is there in our India. ಅದೇ ಇಂಟರ್ನ್ಯಾಷನಲ್ ಅದೇ ಅಂದರೆ ಟೋಟಲ್ ವರ್ಲ್ಡ್ನಲ್ಲಿ ಏನೇನು ಪ್ಲ್ಯಾನ್ಸ್ ಇದೆ, ಆ ಪ್ಲ್ಯಾನ್ಸ್ ಸ್ಪೆಸಿಮಿನ್ಸ್ ಎಲ್ಲಿದೆ? ಕಮಾನ್ ರಾ. ಟೋಟಲಿ ಲಾರ್ಜೆಸ್ಟ್ ಹೆರ್ಬೇರಿಯಂ ಇನ್ ದ ವರ್ಲ್ಡ್ ಎಲ್ಲಿದೆ? ಎಸ್, ಅದೇ, ದಟ್ ಈಸ್ ಕಾಲ್ ಎಲ್ಲಿದೆ? ರಾಯಲ್ ಬೊಟಾನಿಕಲ್ ಗಾರ್ಡನ್ ಅಪ್ಪ. ವೇರ್ ಈಸ್ ದಟ್? ಕ್ಯೂ, ಲಂಡನ್. ಕರೆಕ್ಟಾ? ಲಂಡನ್ನಲ್ಲಿ ರಾಯಲ್ ಬೊಟಾನಿಕಲ್ ಗಾರ್ಡನ್ ಇಸ್ ದೇ. ರಾಯಲ್ ಬೊಟಾನಿಕಲ್ ಗಾರ್ಡನ್ನಲ್ಲಿ ಲಾರ್ಜೆಸ್ಟ್ ಹೆರ್ಬೇರಿಯಂ ರಾ. ಟೋಟಲಿ ವರ್ಲ್ಡ್ನಲ್ಲೇ ಲಾರ್ಜೆಸ್ಟ್ ಹೆರ್ಬೇರಿಯಂ. ಇದು ತಿಳ್ಕೋಬೇಕು ನೀವು. ಸರ್ನಾ, ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಹೆರ್ಬೇರಿಯಂ ಅಂದ ತಕ್ಷಣ ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾ, BSI. ಓಕೆ, ಸೊ ದಟ್ ಈಸ್ ಇಂಪಾರ್ಟೆಂಟ್. ಸೊ ಇದು ತಿಳ್ಕೊಡ್ರ, ಹೆರ್ಬೇರಿಯಂ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಮುಗೀತು. ಆಫ್ಟರ್ ದ ಹೆರ್ಬೇರಿಯಂ ನೆಕ್ಸ್ಟ್ ವಿ ಹ್ಯಾವ್ ಟು ಗೋ ಅನದರ್ ಒನ್ ಆಫ್ ದಿ ಟ್ಯಾಕ್ಸಾನಮಿಕಲ್ ಏಡ್ಸ್. ವಾಟ್ ಇಸ್ ದ ನೇಮ್ ಆಫ್ ದಿ ಅನದರ್ ಟ್ಯಾಕ್ಸಾನಮಿಕಲ್ ಏಡ್ಸ್? ವೆರಿ ಗುಡ್. ನೇಮ್ ಔಟ್ ಬೊಟಾನಿಕಲ್ ಗಾರ್ಡನ್ಸ್. So those who are learned perfectly the second PUC, I think you will definitely speak this question. You definitely speak the answer of my question. Come on, the botanical gardens comes under which type of conservation? In-situ. Very good. Botanical gardens are comes under in-situ conservation, meaning on-site conservation. Andre, where the plants are growing, okay? It is called in-situ conservation. In situ or ex situ?
ಇನ್ಸಿಟಿವ್ ಅಲ್ಲಪ್ಪ, ಇಟ್ ಈಸ್ ಕಮ್ಸ್ ಅಂಡರ್ ಎಕ್ಸಿಟಿವ್ ಕನ್ಸರ್ವೇಷನ್. ಎಲ್ಲ ರಾಂಗ್ ಹೇಳ್ತಾ ಇದ್ರು. ಇಟ್ ಈಸ್ ಕಮ್ಸ್ ಅಂಡರ್ ಎಕ್ಸಿಟಿವ್ ಕನ್ಸರ್ವೇಷನ್. ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಪ. ಓಕೆ, ಎಕ್ಸಿಟಿವ್ ಕನ್ಸರ್ವೇಷನ್ ಮೀನಿಂಗ್ ಹಾಫ್ ಸೈಡ್ ಕನ್ಸರ್ವೇಷನ್. ಅಂದರೆ ಈ ಪ್ಲಾಂಟ್ಸ್ನ ದೇರ್ ಒರಿಜಿನಲ್ ಹ್ಯಾಬಿಟೇಟಿಂದ ಸಪರೇಟ್ ಮಾಡಿ ವಿ ಹೌ ಟು ಪ್ರೊಟೆಕ್ಟ್ ಇನ್ ಎ ಹ್ಯೂಮನ್ ಕೇರ್. ಕರೆಕ್ಟಾ, ಹ್ಯೂಮನ್ ಕೇರ್ನಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ವಿ. ಅದಕ್ಕೆ ಇಟ್ ಇಸ್ ಎ ವಿಚ್ ಒನ್ ಈಸ್ ವಿಚ್ ಟೈಪ್ ಆಫ್ ಕನ್ಸರ್ವೇಷನ್? ಎಕ್ಸಿಟಿವ್ ಕನ್ಸರ್ವೇಷನ್. ಎಕ್ಸಿಟಿವ್ ಅಂದ್ರಿಂದ ಹಾಫ್ ಸೈಟ್ ಕನ್ಸರ್ವೇಷನ್, ಇನ್ಸಿಟಿವ್ ಅಂದ್ರಿಂದ ಆನ್ ಸೈಟ್, ಆನ್ ಸೈಟ್ ಕನ್ಸರ್ವೇಷನ್ ಇನ್ಸ್ಟಿಟ್ಯೂ ಕನ್ಸರ್ವೇಷನ್ ಅಂತ ಕರಿತೀವಿ. ಕರೆಕ್ಟಾ. ಮತ್ತೆ ವಾಟ್ ಈಸ್ ಮೀನ್ ಬೈ ಬೊಟಾನಿಕಲ್ ಗಾರ್ಡನ್? ಬೊಟಾನಿಕಲ್ ಗಾರ್ಡನ್ ಮೀನಿಂಗ್ ಕಲೆಕ್ಷನ್ ಆಫ್ ಲಿವಿಂಗ್ ಪ್ಲಾಂಟ್ಸ್ ಆರ್ ಡೆಡ್ ಪ್ಲಾಂಟ್ಸ್? ಲಿವಿಂಗ್ ಪ್ಲಾಂಟ್ಸ್. ಇದು ತಿಳ್ಕೋಬೇಕಪ್ಪ, ಇದರಲ್ಲಿ ಡೆಡ್ ಇದೆಲ್ಲ, ಹೆರ್ಬೇರಿಯಂ ಎಲ್ಲ ಡೆಡ್ಡೆ. ಅರ್ಥ ಆಯ್ತಾ? ಬಟ್ ಬೊಟಾನಿಕಲ್ ಗಾರ್ಡನ್ಸ್ ಅಂದ ತಕ್ಷಣ ಇಟ್ ಈಸ್ ಅ ಕಲೆಕ್ಷನ್ ಆಫ್ ಲಿವಿಂಗ್ ಪ್ಲಾಂಟ್ಸ್. ಫಾರ್ ವಾಟ್? ವೈ ವಿ ಹ್ಯಾವ್ ಟು ಕಲೆಕ್ಟ್ ದ ಲಿವಿಂಗ್ ಪ್ಲಾಂಟ್ಸ್? ಫಾರ್ ರೆಫರೆನ್ಸ್ ಆ್ಯಂಡ್ ಸ್ಟಡಿ. ಕರೆಕ್ಟಾ? ಓಕೆನಾ? ಎಸ್. ಇಟ್ಸ್ ಅ ಕಲೆಕ್ಷನ್ ಆಫ್ ಲಿವಿಂಗ್ ಪ್ಲಾಂಟ್ಸ್. ಕಲೆಕ್ಷನ್ ಆಫ್ ಲಿವಿಂಗ್ ಪ್ಲಾಂಟ್ಸ್. ಮತ್ತು ಸ್ಪೆಸಿಮಿನ್ ಅಂತ ವರ್ಡೇ ಬರಲ್ಲಪ್ಪ ಇಲ್ಲಿ. ಸ್ಪೆಸಿಮಿನ್ ಅಂತ ವರ್ಡ್ ಬರ್ತಾ ಇದೆ ಅಂದರೆ ಅದು ಬೊಟಾನಿಕಲ್ ಗಾರ್ಡನ್ ಅಲ್ಲ. ಇಟ್ಸ್ ಅ ಕಲೆಕ್ಷನ್ ಆಫ್ ಲಿವಿಂಗ್ ಪ್ಲಾಂಟ್ಸ್ ಫಾರ್ ರೆಫರೆನ್ಸ್. ಫಾರ್ ರೆಫರೆನ್ಸ್. ಯು ಆಲ್ರೆಡಿ ನೋ, ಡಿಡ್ ಯು ವಿಸಿಟ್ ದ ಬೊಟಾನಿಕಲ್ ಗಾರ್ಡನ್ಸ್? ಇಫ್ ಯು ಆರ್ ವಿಸಿಟ್ ದ ಬೊಟಾನಿಕಲ್ ಗಾರ್ಡನ್, ಎವ್ರಿ ಪ್ಲಾಂಟ್ ಮೇಲೆ ಒಂದು ನೇಮ್ ಪ್ಲೇಟ್ ಇರುತ್ತಪ್ಪ. ಕರೆಕ್ಟಾ? ಆ ನೇಮ್ ಪ್ಲೇಟ್ ಮೇಲೆ ಏನಿರುತ್ತೆ? ವೆರಿ ಗುಡ್. ಓಕೆನಾ? ಸೊ ಎವ್ರಿ ಪ್ಲಾಂಟ್ರ ಇವೆಲ್ಲ ನೆನ್ಪಿಟ್ಕೊಳ್ಳಿ. ಓಕೆನಾ? ಎವ್ರಿ ಪ್ಲಾಂಟ್ ಶುಡ್ ಬಿ ಲೇಬಲ್ಡ್ ವಿತ್, ಶುಡ್ ಬಿ ಲೇಬಲ್ಡ್. ಓಕೆನಾ? ಎಸ್. ಶುಡ್ ಬಿ ಲೇಬಲ್ಡ್ ವಿತ್ ವಿಚ್ ಒನ್? ಬೊಟಾನಿಕಲ್ ನೇಮ್. ಬೊಟಾನಿಕಲ್ ನೇಮ್ ಇರುತ್ತೆ. ಸೆಕೆಂಡ್ ಒನ್ ಇನ್ನ ಫ್ಯಾಮಿಲಿ ನೇಮ್. ವಾಟ್ ಈಸ್ ಅ ಫ್ಯಾಮಿಲಿ? ಇಟ್ ಬಿಲಾಂಗ್ಸ್ ಟು. ಎರಡು ಇರುತ್ತೆ. ಅದಕ್ಕೆ ಇಫ್ ಯು ಆರ್ ಗೋ ಟು ದ ಲಾಲ್ ಬಾಗ್ ಬೊಟಾನಿಕಲ್ ಗಾರ್ಡನ್ ಇನ್ ಬ್ಯಾಂಗ್ಳೂರ್, ಡಿಡ್ ಯು ಅಬ್ಸರ್ವ್ ಪರ್ಫೆಕ್ಟ್ಲಿ? ವಿ ಕ್ಯಾನ್ ಅಬ್ಸರ್ವ್ ದಟ್ ಒನ್. ಪ್ರತಿ ಪ್ಲಾಂಟ್ ಮೇಲೆರ ಪ್ರತಿ ಟ್ರೀ ಮೇಲೇನೂ ಒಂದು ಬೋರ್ಡ್ ಇರುತ್ತೆ. ಆ ಬೋರ್ಡ್ ಮೇಲೆ ಆ ಸೈಂಟಿಫಿಕ್ ನೇಮ್ ಇರುತ್ತೆ, ಪ್ಲಸ್ ಫ್ಯಾಮಿಲಿ ನೇಮ್ ಆಲ್ಸೋ ದೇರ. ಕ್ಲಿಯರ್? ಇದರ ಸೊ ಬೊಟಾನಿಕಲ್ ಗಾರ್ಡನ್ಸ್ ಇಸ್ ಆಲ್ಸೋ ಗಿವ್ ದ ಇನ್ಫಾರ್ಮೇಷನ್ ಅಬೌಟ್ ದ ಡಿಫ್ರೆಂಟ್ ಪ್ಲಾಂಟ್ಸ್. ಅದಕ್ಕೆ ಇಟ್ ಈಸ್ ಆಲ್ಸೋ ಒನ್ ಆಫ್ ದಿ ಟ್ಯಾಕ್ಸಾನಮಿಕಲ್ ಏಡ್ಸ್. ದೀಸ್ ಆರ್ ದ ಡಿವೈಸಸ್ ಆರ್ ಟೂಸ್ಡ್. ಇಟ್ ಈಸ್ ಯೂಸ್ಡ್ ಫಾರ್ ಐಡೆಂಟಿಫಿಕೇಶನ್ ಆಫ್ ದ ಆರ್ಗನಿಸಮ್ ಅಂತ ಇರ್ತೀರ, ಬಟ್ ಇಟ್ ಈಸ್ ಯೂಸ್ಫುಲ್ ಫಾರ್ ಐಡೆಂಟಿಫಿಕೇಶನ್ ಆಫ್ ಪ್ಲಾಂಟ್ಸ್ ಆರ್ ಆನಿಮಲ್ಸ್? ಪ್ಲಾಂಟ್ಸ್ ಓನ್ಲಿ. ದಟ್ ಈಸ್ ಬೊಟಾನಿಕಲ್ ಗಾರ್ಡನ್ಸ್. ಈಗ ಆಫ್ಟರ್ ದ ಬೊಟಾನಿಕಲ್ ಗಾರ್ಡನ್, ನೆಕ್ಸ್ಟ್ ವಿ ಕ್ಯಾನ್ ಗೋ ಫಾರ್ ಒನ್ ಮೋರ್ ಟ್ಯಾಕ್ಸಾನಮಿಕಲ್ ಟೂಲ್. ಕ್ಯಾನ್ ಯು ಸ್ಪೀಕ್ ಔಟ್ ವರ್ಡ್ ದ ಒನ್ ಮೋರ್? ಮ್ಯೂಸಿಯಮ್ಸ್. ಮ್ಯೂಸಿಯಮ್ಸ್. Did you remember museums means what? Yes, it is also collection of what? Living animals. Living animals. Andre, you are in a museum. Okay, na? No, no, no. It is not the museums. It is not the living. Yella dead pa. Okay, na? Okay. Iga now zoos bagge explain maadta illa. Museums bagge explain maadi. Aamele. ಝೂಸ್ಗೆ ಹೋಗೋಣ. ಓಕೆ. ಸೊ ಮ್ಯೂಸಿಯಮ್ಸ್, ಇಟ್ಸ್ ಅ ಕಲೆಕ್ಷನ್ ಆಫ್ ವಾಟ್? ಓಕೆನಾ? ಹಾಂ, ಕಲೆಕ್ಷನ್ ಆಫ್ ಸ್ಪೆಸಿಮಿನ್ಸ್. ಸ್ಪೆಸಿಮಿನ್ಸ್ ಕಲೆಕ್ಷನ್ ಆಫ್ ಸ್ಪೆಸಿಮಿನ್ಸ್ ಆಫ್ ಸ್ಪೆಸಿಮಿನ್ಸ್ ಆಫ್ ಪ್ಲಾಂಟ್ಸ್ ಆ್ಯಂಡ್ ಆ್ಯನಿಮಲ್ಸ್. Okay, it is a collection of specimens of plants and animals is generally calling as museums. Mainly the museums are generally we can observe mainly in the big institutional, mainly educational institutions only. Okay, so for what? Study and reference. For study and reference. For study and reference. Yeradu koskara adikira compulsory meaning gottagirbeku. Specimen anta word ನಮಗೆ ಮ್ಯೂಸಿಯಮ್ಸ್ನಲ್ಲಿ ಬರ್ತಾ ಇದೆ, ಪ್ಲಸ್ ಸ್ಪೆಸಿಮಿನ್ ಅಂತ ವರ್ಡ್ ಹೆರ್ಬೇರಿಯಂನಲ್ಲಿ ಬರ್ತಾ ಇದೆ. ಎರಡು ಡೆಡ್ ಆರ್ಗನಿಸಮ್ಸ್ ಇರ. ಕರೆಕ್ಟಾ? ಸೊ ದಟ್ ಈಸ್ ಈಗ ನೆಕ್ಸ್ಟ್ ಮ್ಯೂಸಿಯಮ್ಸ್ನಲ್ಲಿ ಓಕೆ ಆ ಸ್ಪೆಸಿಮಿನ್ಸ್ ವಿ ಆರ್ ಪ್ರಿಸರ್ವ್ಡ್ ಇನ್. ಯೆಸ್, ಪ್ರಿಸರ್ವ್ಡ್ ಇನ್ ಜಾರ್ಸ್. ಕರೆಕ್ಟಾ? ಇನ್ ಎ ವಿಚ್ ಸೊಲ್ಯೂಷನ್? ಪ್ರಿಸರ್ವ್ಡ್ ಸೊಲ್ಯೂಷನ್. ಕರೆಕ್ಟಾ? ಪ್ರಿಸರ್ವ್ಡ್ ಸೊಲ್ಯೂಷನಲ್ಲಿ. ಓಕೆ, ಸೊ ದೀಸ್ ಸ್ಪೆಸಿಮಿನ್ಸ್ ಆರ್ specimens are preserved in jars or boxes ಆಗ್ಬೋದು, in preserved solution, compulsory preservative solutions. ಅದು insects ಇದೆಯಾ? Insects where we have to preserved in insect box. ಓಕೆನಾ? Insect preserved in insect box. After which one? ಆಫ್ಟರ್
ಆಫ್ಟರ್ ಕಿಲ್ಲಿಂಗ್ ಪಿನ್ನಿಂಗ್ ಕಿಲ್ಲಿಂಗ್ ಆ್ಯಂಡ್ ಪಿನ್ನಿಂಗ್ ಕರೆಕ್ಟಾ ಆಫ್ಟರ್ ಫಸ್ಟ್ ಕ್ಯಾಚಿಂಗ್ ಕ್ಯಾಚಿಂಗ್ ಕಿಲ್ಲಿಂಗ್ ಪಿನ್ನಿಂಗ್ ಆರ್ ಕಲೆಕ್ಟಿಂಗ್ ದಟ್ ಒನ್ ಓಕೆ ಸೊ ಆಫ್ಟರ್ ಕಲೆಕ್ಟಿಂಗ್ ಕಲೆಕ್ಟ್ ಮಾಡಬೇಕು ಆಮೇಲೆ ಕಿಲ್ ಮಾಡಬೇಕು ಆಮೇಲೆ ಪಿನ್ನಿಂಗ್ ಮಾಡಬೇಕು ಬಟ್ ಇದಕ್ಕೇನು ಪ್ರಿಸರ್ವೇಟಿವ್ ಸೊಲ್ಯೂಷನ್ ಬೇಕಾ ಇನ್ಸೆಕ್ಟ್ಸ್ಗೆ ಯಾಕೆ ಯಾಕೆ ಪ್ರಿಸರ್ವೇಟಿವ್ ಸೊಲ್ಯೂಷನ್ ಬೇಕಾಗಿಲ್ಲ ಅಂತ ಕೇಳ್ಬೋದು ವೈ ಪ್ರಿಸರ್ವೇಟಿವ್ ಸೊಲ್ಯೂಷನ್ ನಾಟ್ ರಿಕ್ವೈರ್ಡ್ ಫಾರ್ ಇನ್ಸೆಕ್ಟ್ಸ್ ಕರೆಕ್ಟ್ ಆನ್ಸರ್ ಯಾರು ಹೇಳ್ತಾ ಇಲ್ಲ ಕರೆಕ್ಟ್ ಆನ್ಸರ್ ಹೇಳಬೇಕು ಸ್ವಲ್ಪ ಥಿಂಕ್ ಮಾಡಿ ಹೇಳಬೇಕಪ್ಪ ಇದೇನೇ ಸುಮ್ಮನೆ ಕಾಮಿಡಿಗೋಸ್ಕರ ಹೇಳಬೇಡಿ ಪರ್ಫೆಕ್ಟಾಗಿ ಥಿಂಕ್ ಮಾಡಿ ಹೇಳಬೇಕು ಹಾಂ ಇನ್ಸೆಕ್ಟ್ಸ್ ಆರ್ ಕಾಮನ್ಲಿ ಹ್ಯಾವಿಂಗ್ ಎಕ್ಸೋಸ್ಕೆಲ್ಟನ್ ಅಪ್ಪ ಎಕ್ಸೋಸ್ಕೆಲ್ಟನ್ ಮತ್ತು ಎಕ್ಸೋಸ್ಕೆಲ್ಟನ್ ಕ್ಯಾನ್ ಬಿ ಡಿಕಂಪೋಸ್ಡ್ರಾ ಎಕ್ಸೋಸ್ಕೆಲ್ಟನ್ ಕ್ಯಾನ್ ಡಿಕಂಪೋಸ್ಡ್ರಾ ಫಾರ್ ಎಕ್ಸಾಂಪಲ್ ಒನ್ ಕಾಕ್ರೋಚ್ ಇಸ್ ದೇರ್ ಹನಿ ಬೀ ಇಸ್ ದೇರ ಆಫ್ಟರ್ ದ ಡೆತ್ ಆಫ್ ಕಾಕ್ರೋಚ್ ಆ್ಯಂಡ್ ಹನಿ ಬೀ ಇಸ್ ದೇ ಲಾಸ್ಟ್ ದೇರ್ ಶೇಪಾ ದ ಲಾಸ್ಟ್ ದೇರ್ ಶೇಪ್ ದ ಲಾಸ್ಟ್ ದೇರ್ ಔಟ್ಲೈನ್ ಅದೇ ನಾವು ನೋಡಿ ನಾವು ಸತ್ತು ಮೇಲೆ ನಾವು ನೋಡೋಕ್ಕೆ ಭಯಂಕರ ಆಗುತ್ತೆ ಅಥವಾ ನಾವು ನೋಡಿ ನಾವು ಎದುರ್ಕೊಂತೀವಿ ನಾವು ಸಪೋಸ್ ಆತ್ಮ ಆಗಿ ಹೋಗಿದಂದ್ರೇನು ನಮ್ಮ ಡೆಡ್ ಬಾಡಿ ನೋಡಿ ನಾವೇ ಎದುರ್ಕೊಂತೀವಿ ಕಾರಣ ಏನ್ರಿ ಟೋಟಲ್ ವಿ ಡೋಂಟ್ ಹ್ಯಾವ್ ಎನಿ ಎಕ್ಸೋಸ್ಕೆಲ್ಟನ್ ಬಟ್ ವಿ ಹ್ಯಾವ್ ದ ಎಕ್ಸೋಸ್ಕೆಲ್ಟನ್ ವಿಚ್ ಒನ್ ಹೇರ್ ಈಸ್ ಪ್ರೆಸೆಂಟ್ ನೇಲ್ಸ್ ಈಸ್ ದೇರ್ ಬಟ್ ಈ ಎಲ್ಲ ಸ್ಕಿನ್ನಲ್ಲಿ ಡಿಕಂಪೋಸ್ ಆಗಿ ವಿಚ್ ಒನ್ ಈಸ್ ಎಕ್ಸ್ಪೋಸ್ಡ್ ಎಂಡೋಸ್ಕೆಲ್ಟನ್ ವಿಲ್ ಬಿ ಎಕ್ಸ್ಪೋಸ್ಡ್ ಕರೆಕ್ಟ್ ಆ ಎಂಡೋಸ್ಕೆಲ್ಟನ್ ನೋಡಿದ ತಕ್ಷಣ ನಮಗೆ ಭಯ ಆಗುತ್ತೆ ಅಲ್ವಾ ಆ ಸ್ಕಲ್ ನೋಡಿದ ತಕ್ಷಣ ಆ ರಿಬ್ ಕೇಸ್ ನೋಡಿದ ತಕ್ಷಣ ಓಕೆ ಆ ಲೆಗ್ಸು ಆ ಹ್ಯಾಂಡ್ಸ್ ನೋಡಿದ ತಕ್ಷಣ ನೋಡಿದಿರಲ್ಲ ಓಕೆನಾ ಸೊ ಟೋಟ್ಲಿ ಅದು ನೋಡಿದ ತಕ್ಷಣ ನಮಗೆ ಎದುರುಕೊಂತೀವಿ ಕಾರಣ ಅಂದರೆ ವಿ ಹ್ಯಾವ್ ಎಂಡೋಸ್ಕೆಲ್ಟನ್ ಕರೆಕ್ಟಾ ವಿ ಹ್ಯಾವ್ ಎಂಡೋಸ್ಕೆಲ್ಟನ್ ಬಟ್ ಇನ್ಸೆಕ್ಟ್ಸ್ ಆರ್ ಹ್ಯಾವಿಂಗ್ ವಿಚ್ ಸ್ಕೆಲ್ಟನ್ ಎಕ್ಸೋಸ್ಕೆಲ್ಟನ್ ಲಾ ಎಕ್ಸೋಸ್ಕೆಲ್ಟನ್ ವೆನ್ ಆಫ್ಟರ್ ದ ಕಿಲ್ಲಿಂಗ್ ಆಲ್ಸೋ ದೆ ನಾಟ್ ಲಾಸ್ ದೇರ್ ಶೇಪ್ ದೆ ನಾಟ್ ಲಾಸ್ ದೇರ್ ಶೇಪ್ ಅದಕ್ಕೆ ಕೆಲವೊಬ್ಬ ಸೆಲೆಬ್ರಿಟೀಸ್ ಬಾಡೀಸ್ ದೇ ವಿಲ್ ಡೊನೇಟೆಡ್ ಟು ಸರ್ಟನ್ ಇನ್ಸ್ಟಿಟ್ಯೂಷನ್ಸ್ ಕೆಲವೊಬ್ಬರು ಕವಿಗಳಾಗ್ಬೋದು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಆಫ್ಟರ್ ದ ಡೆತ್ ಡೆತ್ ಆಮೇಲೆ ನನ್ನ ಬರೀಡ್ ಮಾಡಬೇಡಿ ಅಂತ ಹೇಳಿ ಆ ಡೆಡ್ ಬಾಡೀನೇ ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ಗೆ ಡೊನೇಟ್ ಮಾಡಿ ಅಂತ ಹೇಳ್ತಾರಪ್ಪ ಮತ್ತು ಆ ಡೆಡ್ ಬಾಡೀಸ್ನೇ ನಾವು ಏನು ಮಾಡಬೇಕಂದ್ರೆ ವಿ ಹ್ಯಾವ್ ಟು ಕಂಪ್ಲೀಟ್ಲಿ ಕೆಪ್ಟ್ ಇನ್ ದ ವಿಚ್ ಸೊಲ್ಯೂಷನ್ ಪ್ರಿಸರ್ವ್ಡ್ ಸೊಲ್ಯೂಷನ್ ಪ್ರಿಸರ್ವ್ಡ್ ಸೊಲ್ಯೂಷನಲ್ಲಿ ನಾವು ಇಡಬೇಕು ಅರ್ಥ ಇದೆಯಾ ಬಟ್ ಇನ್ಸೆಕ್ಟ್ಸ್ಗೆ ಆ ಅವಕಾಶ ಇಲ್ಲಪ್ಪ ದೆರ್ ಈಸ್ ನೋ ಚಾನ್ಸ್ ಆಫ್ ಇನ್ಸೆಕ್ಟ್ಸ್ ವೈ ಬಿಕಾಸ್ ಇನ್ಸೆಕ್ಟ್ಸ್ ಆರ್ ಹ್ಯಾವಿಂಗ್ ವಿಚ್ ನೇಚರ್ ಎಕ್ಸೋಸ್ಕೆಲ್ಟನ್ ನೇಚರ್ ದಟ್ಸ್ ವೈ ದೆರ್ ಇಸ್ ನೋ ಪ್ರಿಸರ್ವ್ ದೆರ್ ಇಸ್ ನೋ ಕೀಪಿಂಗ್ ಇನ್ ದ ಪ್ರಿಸರ್ವೇಟಿವ್ ಸೊಲ್ಯೂಷನ್ ದಟ್ ಈಸ್ ಇಂಪಾರ್ಟೆಂಟ್ ಓಕೆ ಈಗ ಅದೇ ಲಾರ್ಜ್ ಆ್ಯನಿಮಲ್ಸ್ ಇದೆಯಾರ ಲಾರ್ಜ್ ಆ್ಯನಿಮಲ್ಸ್ ಇದೆ ಲಾರ್ಜ್ ಆ್ಯನಿಮಲ್ಸ್ನ ಏನು ಮಾಡಬೇಕು ಏನು ಮಾಡಬೇಕು ಸ್ಟಫಿಂಗ್ ಮಾಡಬೇಕಪ್ಪ ಸ್ಟಫಿಂಗ್ ಅಂದರೆ ಲಾರ್ಜ್ ಆ್ಯನಿಮಲ್ಸ್ ಅಂದರೆ ಸಪೋಸ್ ಎಲಿಫೆಂಟ್ ಆಗ್ಬೋದು ಆರ್ ಎನಿ ಓಕೆ ದಟ್ ಈಸ್ ಅಬೌಟ್ ರ್ಯಾಬಿಟ್ ಆಗ್ಬೋದು ಸ್ಮಾಲ್ ಸ್ಮಾಲ್ ಮಾಡಲ್ಸ್ ಆರ್ ದೇರಿನೋ ಇದರಲ್ಲಿ ಇನ್ನರ್ ಪಾರ್ಟ್ ದೆ ಕ್ಯಾನ್ ರಿಮೂವ್ ವಾಟ್ ಆರ್ ದ ಡಿಕಂಪೋಸ್ಡ್ ಪಾರ್ಟ್ ಈಸ್ ದೇರಿನೋ ಇಟ್ ವಿಲ್ ಬಿ ರಿಮೂವ್ ದಟ್ ಒನ್ ರಿಮೂವ್ ಮಾಡಿ ದೆ ಕ್ಯಾನ್ ಸ್ಟಫಿಂಗ್ ದಟ್ ಆ್ಯಂಡ್ ದೇ ಆರ್ ಅಪ್ಲೈಯಿಂಗ್ ಸಮ್ ಕೆಮಿಕಲ್ಸ್ ಆ್ಯಂಡ್ ಆಫ್ಟರ್ ದಟ್ ಒನ್ ದೇ ಆರ್ ಸ್ಟಫಿಂಗ್ ಐದರ್ ಕಾಟನ್ ಆರ್ ಸಮಥಿಂಗ್ ಸ್ಟಫಿಂಗ್ ಇನ್ಸೈಡ್ ದ ಬಾಡಿ ದೆ ಕ್ಯಾನ್ ಪ್ರಿಸರ್ವ್ ಇಟ್ ಕರೆಕ್ಟಾ ಈವನ್ ನಾಟ್ ಓನ್ಲಿ ದಿಸ್ ಈವನ್ ಬರ್ಡ್ಸ್ ಆಲ್ಸೋ ಸಮ್ ಬರ್ಡ್ಸ್ ಆಲ್ಸೋ ದೇ ಆರ್ ಲುಕ್ಸ್ ಲೈಕ್ ಎ ಆ್ಯಸ್ ಇಟ್ ಈಸ್ ಸಿಮಿಲರ್ ಬಾಡಿ ಓನ್ಲಿ ಬಟ್ ಇನ್ಸೈಡ್ ಈಸ್ ದೇ ಆರ್ ಸ್ಟಫಿಂಗ್ ಬಟ್ ಆಫ್ಟರ್ ದ ಸ್ಟಫಿಂಗ್ ವೇರ್ ದೇ ಆರ್ ಕಟ್ ದ ಬಾಡಿ ಬಟ್ ದಟ್ ಕಟ್ ಬಾಡಿ ಆಲ್ಸೋ ಅಗೈನ್ ದೇ ಹ್ಯಾವ್ ಟು ಮಾರ್ಕ್ ದೇ ಹ್ಯಾವ್ ಟು ಕಂಪ್ಲೀಟ್ಲಿ ಕವರ್ ವಿತ್ ದ ಹೆಲ್ಪ್ ಆಫ್ ದಟ್ ಕ್ವಿಲ್ಸ್ ಕ್ವಿಲ್ಸ್ ಅಂದ್ರಿನ ದ ಫೆದರ್ಸ್ ವಿತ್ ದ ಹೆಲ್ಪ್ ಆಫ್ ಫೆದರ್ಸ್ ಆ್ಯಂಡ್ ದೇ ಕ್ಯಾನ್ ಕವರ್ ಆಫ್ಟರ್ ದ ಕಂಪ್ಲೀಷನ್ ಆ್ಯಂಡ್ ಆಫ್ಟರ್ ಸೀಯಿಂಗ್ ಆಫ್ ದಟ್ ಒನ್ ವಿ ಹ್ಯಾವ್ ಟು ಟ್ರೀಟ್ ಆಸ್ ಇಸ್ ಇಸ್ ರಿಯಲ್ ಬಟ್ ಇಟ್ ಇಸ್ ನಾಟ್ ರಿಯಲ್ ಬಟ್ ಇಟ್ ಇಸ್ ಅ ಸ್ಟಫ್ಡ್ ಥಿಂಗ್ಸ್ ಇವೆಲ್ಲ ಎಲ್ಲಿರುತ್ತಪ್ಪ ಮ್ಯೂಸಿಯಮ್ಸ್ನಲ್ಲಿ ಇರುತ್ತೆ ಸೊ ಮ್ಯೂಸಿಯಮ್ನಲ್ಲಿ ಯಾವುದೂ ಲಿವಿಂಗ್ ಇರಲ್ಲ ಎಲ್ಲ ಡೆಡ್ ಆರ್ಗನಿಸಮ್ ಎಲ್ಲ ಸ್ಪೆಸಿಮೆನ್ಸೇ ಕರೆಕ್ಟ್ ಅಲ್ವಾ ದಟ್ ಈಸ್ ಯು ಶುಡ್ ರಿಮೆಂಬರ್ ಓಕೆ ಸೊ ನಾವು ಯು ಹ್ಯಾವ್ ಟು ಸ್ಪೀಕ್ ಔಟ್ ಮ್ಯೂಸಿಯಮ್ಸ್ ಆಲ್ಸೋ ಒನ್ ಟೈಪ್ ಆಫ್ ಕನ್ಸರ್ವೇಷನೇ ಬಟ್ ಇನ್ಸಿಟು ಆರ್ ಎಕ್ಸಿಟು ಕನ್ಸರ್ವೇಷನ್ ಇನ್ಸಿಟು ಕನ್ಸರ್ವೇಷನಾ ಎಕ್ಸಿಟು ಕನ್ಸರ್ವೇಷನ್ ಅಪ್ಪ ಇವೆಲ್ಲ ಯಾಕೆ ಕನ್ಫ್ಯೂಸ್ ಆಗ್ತಿದ್ರೋ ಗೊತ್ತಿಲ್ಲ ಓಕೆ ಅಲ್ವಾ ಎಲ್ಲೋ ಕಡೆಯಿಂದ ನಾವು ಇಲ್ಲಿ ತೊಗೊಂಬಂದು ಪ್ರಿಸರ್ವ್ ಮಾಡ್ತಾ ಇದ್ವಪ್ಪ ಆವಾಗ ಅದು ಇನ್ಸಿಟು ಕನ್ಸರ್ವೇಷನ್ ಹೆಂಗಾಗುತ್ತೆ ಮೀನಿಂಗ್ ಗೊತ್ತಾ ವಾಟ್ ಈಸ್ ಮೀನ್ ಬೈ ಇನ್ಸಿಟು ಆ್ಯಂಡ್ ಎಕ್ಸಿಟು ಕನ್ಸರ್ವೇಷನ್ ಆ ಮೀನಿಂಗ್ ಗೊತ್ತಿದೆ ಅಂದರೆ ಪರ್ಫೆಕ್ಟ್ ಆನ್ಸರ್ ಬರುತ್ತಪ್ಪ ಇನ್ಸಿಟು ಕನ್ಸರ್ವೇಷನ್ ಅಂದರೆ ದ ಕನ್ಸರ್ವೇಷನ್ ಆಫ್ ಆರ್ಗನಿಸಮ್ಸ್ ಇನ್ ದೇರ್ ದೇರ್ ಓನ್ ಹ್ಯಾಬಿಟೇಟ್ ಓನ್ ಹ್ಯಾಬಿಟೇಟ್ನಲ್ಲಿ ನಾವು ಕನ್ಸರ್ವ್ ಮಾಡ್ತಾ ಇದ್ದೀವಿ ಎಕ್ಸಿಟು ಮೀನ್ಸ್ ವಾಟ್
conservation of animals, we are taken from their original habitat and we are protected in a special caring area under human care. Alva, okay? So that is called museums. So museums ee point nenpittukolla, okay? It is the specimens of plants and animals for study and reference. You see, the specimens preserved in this one, okay na, insect matra, insect box nalli add maadthivi. But adhe large animals matra stuffing maadi, we can preserve that. But yavudu living organism enillappa. You see, sometimes dinosaurs. Era dinosaurs also, we got that from the fossils, correct? Aa fossils ella, aa bones ella now attach maadi, we are making that one real dinosaur tara maadthivi, correct? So only bones matter, suppose if you are going through the Chennai nalli one herbe, one museum ide. Aa museum nalli original dinosaur bones are there added. Understood? Doddadu adu namma India dalli sikkide aa skeleton. That skeleton, they got that one. Aa skeleton ella as it is, they are real agi, they can completely added that one, they make that one of the skeleton of the dinosaurs. Clear? Ivella museum sir. Okay, after the museums, come on, the fourth one, what we can discuss? Come on, what about the fourth one? Very good, geological parks, or zoos on the hill, geological parks. Okay, in geological parks, come on, we are protected the wild animals. So, wild animals, protected under which care? Under human care, we are protecting that one. So that is called zoos anta kartivi. Matte ee zoos nalli what is the use of the zoos? Kamara, geological parks is a which type of conservation? Ex situ conservation. Idunu tilkoli, it is also ex situ conservation. Ex situ conservation anta tilkobodu. So zoos is completely used for the study of what? Food habits and behavior. This is very, very important. Main important points alla underline maadkoli. Okay? So food habits to what is the behavior of animals tilkobeku andre naavu geological park hogbeku. Illa sir, nanu ex situ conservation ge yaku hogtini, nanu in situ conservation ge hogtini andre hogtira matte varala. Yakandre ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ಟೈಗರ್ಸ್ ಅವೆಲ್ಲ ಇರುತ್ತೆ, ಯಾವಾಗ ಎಲ್ಲಿಂದ ಏನು ಅಟ್ಯಾಕ್ ಆಗುತ್ತೋ ಗೊತ್ತಿಲ್ಲ. ಬಟ್ ಆ ಆನಿಮಲ್ಸ್ಗೆ ನೀವು ಫುಡ್ ಆಗಬೇಕು ಅಂತ ಹೋಗಿರಿ, ನಾವು ಏನು ಮಾಡೋಕ್ಕಾಗಲ್ಲ. ಓಕೆನಾ? ಓಕೆ, ಸೊ ದಟ್ ಈಸ್ ಕಾಲ್ ಜುವಾಲಜಿಕಲ್ ಪಾರ್ಕ್ಸ್. ಸೊ ಜುವಾಲಜಿಕಲ್ ಪಾರ್ಕ್ಸ್ ಮೈನ್ ಯೂಸ್ ಏನಂದರೆ ಇಟ್ ಈಸ್ ಯೂಸ್ಡ್ ಫಾರ್ ಸ್ಟಡಿ ದ ಫುಡ್ ಹ್ಯಾಬಿಟ್ಸ್ ಆ್ಯಂಡ್ ಬಿಹೇವಿಯರ್ ಆಫ್ ಆ್ಯನಿಮಲ್ಸ್. ಕ್ಲಿಯರಾ? ಓಕೆ, ಇದರ ಅಷ್ಟೇ. ಸೊ ಈಗ ಲಾಸ್ಟ್ ಒನ್. ಸೊ ನೋಡಿ, ಈ ಕಂಪ್ಲೀಟ್ಲಿ ಹೆರ್ಬೇರಿಯಂ, ಬೊಟಾನಿಕಲ್ ಗಾರ್ಡನ್, ಮ್ಯೂಸಿಯಮ್ಸ್ ಆ್ಯಂಡ್ ಜ್ಯೂಸ್ ಆರ್ ಓವರ್. ಆ್ಯಂಡ್ ಆಫ್ಟರ್ ದ ಕಂಪ್ಲೀಷನ್ ಆಫ್ ದಿಸ್ ಜ್ಯೂಸ್ ಆ್ಯಂಡ್ ಲಾಸ್ಟ್ ಒನ್ ಈಸ್ ದೇರ್ ವಾಟ್ ಇಸ್ ದ ನೇಮ್? ಕೀಸ್ ಆಲ್ಸೋ ಒನ್ ಆಫ್ ದಿ ಲಾಸ್ಟ್ ಟ್ಯಾಕ್ಸಾನಮಿಕಲ್ ಏಡ್ ವಿ ಹ್ಯಾವ್ ಟು ಡಿಸ್ಕಸ್. ದಟ್ ಈಸ್ ಕಾಲ್ಡ್ ಕೀಸ್. These keys also, they can ask for your statement level question. Keys means what? Nothing but which one? Books only. Correct? These keys are completely based on. Which one? Yes, contrasting characters. Based on contrasting. Contrasting characters under nothing but in the. What is mean by contrasting characters? Opposite characters. Based on contrasting characters, that is called. Okay? Is what we can call. It is completely based on contrasting characters is what we can call. The contrasting characters is always present in opposite. That is what we can call. Couplet. And each statement of the key is called. Yes, each statement of key is called what? Lead anta karithira. LEAD, lead. Each statement of the key is called lead. Well, important point. Couplet. Keys are completely based on contrasting character, but the contrasting character is always present in opposite characters. Andre one superiori andre innondu inferiori. Nodidiralla Mendel's character nalli also contrasting characters barutte.
ಹೈಟ್ ಆಫ್ ದಿಸ್ ಟೈಮ್ ನಲ್ಲಿ ಟಾಲ್ ಅಂಡ್ ಡ್ವಾರ್ಫ್ ಅಂದ್ರೆ ಈ ತರ ಅಪೋಸಿಟ್ ಕ್ಯಾರೆಕ್ಟರ್ಸ್ ಈ ತರ ಇದೆ ಅಂದ್ರೆ ಅದನ್ನೇ ಕಪ್ಲೆಟ್ ಅಂತ ಕರಿತೀರ. ಪ್ಲಸ್ ಈಚ್ ಸ್ಟೇಟ್ಮೆಂಟ್ ಆಫ್ ದಿ ಕೀಸ್ ವಾಟ್ ವಿ ಕ್ಯಾನ್ ಕಾಲ್ ಲೆಡ್ ಅಂತ ಕರಿತೀವಿ. ಕ್ಲಿಯರ್? ಈಗ ನೆಕ್ಸ್ಟ್, ಇನ್ ದ ಕೀಸ್ ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೈಸ್ ಆಫ್ ಕೀಸ್ ಆರ್ ದೇರ. ಅದರಲ್ಲಿ ಫಸ್ಟ್ ಆಫ್ ಆಲ್ ಫ್ಲೋರಾ ಇಸ್ ಅ ಒನ್ ಆಫ್ ದಿ ಕೀ. ಸೆಕೆಂಡ್ ಒನ್ ಇಂದ ಫೌನಾ ಇಸ್ ಅ ಒನ್ ಆಫ್ ದಿ ಕ್ರೀ. ನೆಕ್ಸ್ಟ್ ಒನ್ ಇಂದ ಮೊನೋಗ್ರಾಫ್ ಇಸ್ ಅ ಒನ್ ಆಫ್ ದಿ ಕ್ರೀ. ನೆಕ್ಸ್ಟ್ ಒನ್ ಇಂದ ಕ್ಯಾಟಲಾಗ್ಸ್ ಕ್ಯಾಟಲಾಗ್ಸ್ ಅಂಡ್ ಮ್ಯಾನ್ಯುವಲ್ಸ್ ಆಲ್ಸೋ ಮ್ಯಾನ್ಯುವಲ್ಸ್ ಆಲ್ಸೋ ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಇವೆಲ್ಲ ಬುಕ್ಸೇರ ಕೀಸ್ ಅಂದರೆ ನಥಿಂಗ್ ಬಟ್ ಬುಕ್ಸೇ. ಓಕೆ, ಬಟ್ ಈ ಕೀಸ್ ಬಿಟ್ಟು ರಿಮೈನಿಂಗ್ ಆಲ್ ದ ಟ್ಯಾಕ್ಸಾನಮಿಕಲ್ ಏಡ್ಸ್ ದೇ ನಾಟ್ ಇನ್ ಬುಕ್ಸ್, ದೇ ಆರ್ ನಾಟ್ ಕಂಪ್ಲೀಟ್ಲಿ ಪ್ರೆಸೆಂಟ್ ಇನ್ ಬುಕ್ಸ್, ಬಟ್ ದೀಸ್ ಆರ್ ದ ಕಂಪ್ಲೀಟ್ಲಿ ಬುಕ್ಸ್. ಬಟ್ ಈ ಬುಕ್ ಆರ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್. ಇದರಲ್ಲಿ ಫ್ಲೋರಾ ಕಮಾನ್ ಹೂ ಈಸ್ ಗಿವಿಂಗ್ ದ ಕಂಪ್ಲೀಟ್ ಐಡಿಯಾ ಅಬೌಟ್ ದ ಪ್ಲಾನ್ಸ್ ಫ್ಲೋರಾ ಕರೆಕ್ಟಾ? ಓಕೆ, ಇಟ್ ಇಸ್ ಗಿವ್ ದ ಕಂಪ್ಲೀಟ್ ಇನ್ಫಾರ್ಮೇಷನ್, ಇಟ್ ಗಿವ್ಸ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಫ್ ಪ್ಲಾನ್ಸ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಫ್ ಪ್ಲಾನ್ಸ್ ಅಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅಂದ್ರೆ ಏನು? ವಾಟ್ ಈಸ್ ಅ ಕಂಪ್ಲೀಟ್ ಇನ್ಫಾರ್ಮೇಷನ್? ದಟ್ ಈಸ್ ಕಾಲ್ ಹ್ಯಾಬಿಟೇಟ್ ಆಗ್ಬೋದು, ಹ್ಯಾಬಿಟೇಟ್ ಆಗ್ಬೋದು, ವಾಟ್ ದೇರ್ ಡಿಸ್ಟ್ರಿಬ್ಯೂಷನ್ ಆಗ್ಬೋದು, ಅಂದರೆ ವೇರ್ ದ ಪ್ಲಾನ್ಸ್ ಆರ್ ಡಿಸ್ಟ್ರಿಬ್ಯೂಟೆಡ್ ಅಂಡ್ ವಾಟ್ ಇಸ್ ಅ ಹ್ಯಾಬಿಟೇಟ್ ಏರಿಯಾ. ಹ್ಯಾಬಿಟೇಟ್ ಮೀನಿಂಗ್ ವಾಟ್ ಇಸ್ ಮೀನಿಂಗ್ ಯುವ ಹ್ಯಾಬಿಟೇಟ್? ವೇರ್ ದ ಪ್ಲಾನ್ಸ್ ಆರ್ ಗ್ರೋಯಿಂಗ್ ದಟ್ ಏರಿಯಾ ಈಸ್ ವಾಟ್ ವಿ ಕ್ಯಾನ್ ಕಾಲ್ ಹ್ಯಾಬಿಟೇಟ್. ಸೊ ಹ್ಯಾಬಿಟೇಟ್ ಬಗ್ಗೆನೋ ಪ್ಲಸ್ ಅಂಡ್ ಹೌ ದೇ ಕ್ಯಾನ್ ಡಿಸ್ಟ್ರಿಬ್ಯೂಟೆಡ್ ಎವ್ರಿಥಿಂಗ್ ದೇ ಆರ್ ಕಂಪ್ಲೀಟ್ಲಿ ಗಿವ್ ದ ಇನ್ಫಾರ್ಮೇಷನ್ನ. ಈಗ ಫೌನಾ, ಫೌನಾ ಈಸ್ ಗಿವ್ ದ ಇನ್ಫಾರ್ಮೇಷನ್ ಆಫ್ ಆನಿಮಲ್ಸ್. ಸೇಮ್, ಇಟ್ ಈಸ್ ಪ್ರೊವೈಡ್ ದ ಸ್ಪೆಸಿಫಿಕ್ ಇನ್ಫಾರ್ಮೇಷನ್, ಇಟ್ ಈಸ್ ಪ್ರೊವೈಡ್ ದ ಇನ್ಫಾರ್ಮೇಷನ್ ಆಫ್ ವಾಟ್? ಇಟ್ ಪ್ರೊವೈಡ್ ದ ಇನ್ಫಾರ್ಮೇಷನ್ ಆಫ್ ಆನಿಮಲ್ಸ್. ಅದಕ್ಕೆ ಫೌನಾ ಅಂದ್ರೇ ಆನಿಮಲ್ಸ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ದೇ ಕ್ಯಾನ್ ಗಿವ್. ಬಟ್ ವಾಟ್ ಅಬೌಟ್ ಮೊನೋಗ್ರಾಫ್ಸ್? ಮೊನೋಗ್ರಾಫ್ಸ್ ಇಟ್ ಗಿವ್ ದ ಇನ್ಫಾರ್ಮೇಷನ್ ಅಬೌಟ್ ಅ ಸ್ಪೆಸಿಫಿಕ್ ಟ್ಯಾಗ್ಸಾನ್. ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಸೊ ದಿಸ್ ಈಸ್ ಮೊನೋಗ್ರಾಫ್ಸ್ ಗಿವ್ ದ ಇನ್ಫಾರ್ಮೇಷನ್ ಆಫ್ ಸ್ಪೆಸಿಫಿಕ್ ಟ್ಯಾಗ್ಸಾನ್. ಟ್ಯಾಗ್ಸಾನ್ ಇದು ತಿಳ್ಕೋಬೇಕು, ಸ್ಪೆಸಿಫಿಕ್ ಟ್ಯಾಗ್ಸಾನ್. ಏಕೆಂದರೆ ಹೌ ಮೆನಿ ಟ್ಯಾಗ್ಸಾನ್ಸ್ ಆರ್ ದೇರಾ ಇನ್ ದ ಕ್ಲಾಸಿಫಿಕೇಶನ್? 7 ಟ್ಯಾಗ್ಸಾನ್. ಯಾರಾ ಸ್ಪೀಸಿಸ್ ಬಗ್ಗೆ ಒಂದು ಮೊನೋಗ್ರಾಫ್, ಜೀನಸ್ ಬಗ್ಗೆ ಒಂದು ಮೊನೋಗ್ರಾಫ್. ಈ ಥರ ಒಂದೊಂದು ಟ್ಯಾಗ್ಸಾನ್ಗೆ ಒಂದೊಂದು ಬುಕ್ ಇದೆ, ಈ ಥರ ಓನ್ಲಿ ಒನ್ ಟ್ಯಾಗ್ಸಾನ್ ಬಗ್ಗೆ ಇಫ್ ಎನಿ ಬುಕ್ ಈಸ್ ದೇರ್ ಮೀನ್ಸ್ ವಾಟ್? ವಾಟ್ ದ ನೇಮ್ ಆಫ್ ದಟ್ ಒನ್? ಮೊನೋಗ್ರಾಫ್ಸ್. ಈಗ ನೆಕ್ಸ್ಟ್ ಒಂದ ಕ್ಯಾಟಲಾಗ್ಸ್. ಕ್ಯಾಟಲಾಗ್ಸ್ ಅಂದ್ರೆ ಏನು? ವಾಟ್ ಈಸ್ ಕ್ಯಾಟಲಾಗ್ಸ್? ಕ್ಯಾಟಲಾಗ್ಸ್ ಆರ್ ಪ್ರೊವೈಡ್ ದ ಇನ್ಫಾರ್ಮೇಷನ್ ಆಫ್ ನೇಮಿಂಗ್ ಆಫ್ ಸ್ಪೆಸಿಫಿಕ್ ಆರ್ಗನಿಸಮ್. ಇಟ್ ಗಿವ್ ದ ಇನ್ಫಾರ್ಮೇಷನ್ ಆಫ್ ನೇಮ್ ಆಫ್ ಸ್ಪೆಸಿಫಿಕ್ ಸ್ಪೀಸಿಸ್ ಆಫ್ ಆನ್ ಆರ್ಗನಿಸಮ್ ದಟ್ ಈಸ್ ಕಾಲ್ ಕ್ಯಾಟಲಾಗ್ಸ್ ಅಂತ ಕರಿತೀರ. ಈಗ ಮ್ಯಾನ್ಯುವಲ್ಸ್ ಅಂದರೆ ನಾರ್ಮಲ್ ಬುಕ್ಸ್ ಓನ್ಲಿ, ಅದರಲ್ಲಿ ಸ್ಪೆಷಲ್ ಏನಿಲ್ಲ ಇದು. ಸೊ ಟೋಟಲಿ ಒನ್ ಕೀಸ್ ಆರ್ ಹ್ಯಾವಿಂಗ್ ಒನ್ ಕ್ಯಾರೆಕ್ಟರ್ಸ್. ಒನ್ ಕೀಸ್ ಆರ್ ಹ್ಯಾವಿಂಗ್ ಒನ್ ಕ್ಯಾರೆಕ್ಟರ್, ಬಟ್ ಆಲ್ ಆರ್ ದ ಇನ್ಫಾರ್ಮೇಷನ್ ಈಸ್ ಪ್ರೆಸೆಂಟ್ ಇನ್ ಬುಕ್ಸ್ ಓನ್ಲಿ. ಇನ್ ಬುಕ್ಸ್ ಓನ್ಲಿ ದ ಇನ್ಫಾರ್ಮೇಷನ್ ಈಸ್ ಪ್ರೆಸೆಂಟ್. ಓಕೆ, ನಿಮ್ಮ ಎಕ್ಸಾಮ್ಗೆ ಆ್ಯಸ್ ಇಟ್ ಈಸ್ ಹಿಂಗೇ ಕೊಡ್ತಾರೆ, ಬಟ್ ಸ್ವಲ್ಪ ಚೇಂಜ್ ಮಾಡ್ತಾರೆ ಹೆಂಗಂದರೆ. ಓಕೆ, ಸೊ ಮೊನೋಗ್ರಾಫ್ ಈಸ್ ಗಿವಿಂಗ್ ದ ಇನ್ಫಾರ್ಮೇಷನ್ ಆಫ್ ನೇಮ್ ಆಫ್ ದಿ ಸ್ಪೆಸಿಫಿಕ್ ಸ್ಪೀಸೀಸ್ ಆಫ್ ಆರ್ಗನಿಸಮ್ ಅಂತ ಕೊಡ್ತಾರ. ಅವಾಗ ಕರೆಕ್ಟ್ ಅಂತ ಚೂಸ್ ಮಾಡ್ತೀರಾ? ಅದು ರಾಂಗ್. ಏಕೆಂದರೆ ಮೋನೋ ಅಂದರೆ ಸಿಂಗಲ್ ಅಂತ ತಿಳ್ಕೊಳ್ಳ. ಏನಾ ಸಿಂಗಲ್ ಟ್ಯಾಗ್ಸಾನ್, ಒಂದೇ ಟ್ಯಾಗ್ಸಾನ್ ಬಗ್ಗೆ ಮಾತ್ರ ಇನ್ಫಾರ್ಮೇಷನ್ ಕೊಡುತ್ತೆ, ಅದಕ್ಕೆ ಮೊನೋಗ್ರಾಫ್ಸ್ ಅಂತ ಕರಿತೀರ. ಓಕೆ, ಈಗ ಫ್ಲೋರಾ ಅಂದ ತಕ್ಷಣ ಇಲ್ಲೇ ಇದೆ ಪ್ಲಾಂಟ್ಸ್ ಬಗ್ಗೆ ಇನ್ಫಾರ್ಮೇಷನ್, ಫೌನಾ ಅಂದ ತಕ್ಷಣ ಆ್ಯನಿಮಲ್ಸ್ ಅಂತ ಇನ್ಫಾರ್ಮೇಷನ್. ಬಟ್ ಕ್ಯಾಟಲಾಗ್ಸ್ ಅಂತ ಮಾತ್ರ ಇಟ್ ಗಿವ್ ದ ಇನ್ಫಾರ್ಮೇಷನ್ ಆಫ್ ನೇಮ್ ಆಫ್ ಸ್ಪೆಸಿಫಿಕ್ ಸ್ಪೀಸೀಸ್ ಆಫ್ ಅನ್ ಆರ್ಗನಿಸಮ್. ಸ್ಪೆಸಿಫಿಕ್ ಸ್ಪೀಸ್ ಆಫ್ ಅನ್ ಆರ್ಗನಿಸಮ್ ಬಗ್ಗೆ ಇನ್ಫಾರ್ಮೇಷನ್ ದೇ ಕ್ಯಾನ್ ಗಿವ್ಸ್. ಅಷ್ಟೇರ. ಓಕೆ, ಸೊ ದಿಸ್ ಈಸ್ ಟ್ಯಾಕ್ಸಾನಮಿಕಲ್ ಏಡ್ಸ್. ಟ್ಯಾಕ್ಸಾನಮಿಕಲ್ ಏಡ್ಸ್ನಲ್ಲಿ ವಾಟ್ ಅಬೌಟ್ ದ ಲಾಸ್ಟ್ ಒನ್ ಕೀಸ್? ಕೀಸ್ ಅಂದರೆ ನಥಿಂಗ್ ಬಟ್ ಏನ್ ಬುಕ್ಸ್. ಬಟ್ ಈ ಬುಕ್ಸ್ ಆರ್ ಕಂಪ್ಲೀಟ್ಲಿ ಬೇಸ್ಡ್ ಅಪಾನ್ ವಿಚ್ ಒನ್? ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್. ಬಟ್ ಈ ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ ಆಲ್ವೇಸ್ ಪ್ರೆಸೆಂಟ್ ಇನ್ ಆಪೋಸಿಟ್ ಕ್ಯಾರೆಕ್ಟರ್ಸ್. ಆಪೋಸಿಟ್ ಕ್ಯಾರೆಕ್ಟರ್ ಅಂದರೆ ಒನ್ ಈಸ್ ಕರೆಕ್ಟ್, ಒನ್ ಈಸ್ ರಾಂಗ್ ಆಗಿರ್ಬೋದು ಆ ಥರ. ಓಕೆ, ಒನ್ ಸುಪೀರಿಯರ್ ಓವರಿ, ಒನ್ ಈಸ್ ಇನ್ಫೀರಿಯರ್ ಓವರಿ.
or one is hypothalamic flower, one is epithalamic, means like this one, different opposite character is there. One white flowers is there, means what? Innondenda? Violet color flowers. Like that one is the opposite characters is there, that is called couplet. And each statement of the key is what we can call lead antakritivi, lead, L-E-A-D, lead, this. Okay, and what are the different type of keys are there? Yes, flora, fauna, monographs and catalogs and manuals. These are about the different type of the taxonomical aids. Finished, okay? Vella na odi andre, yes, one mark. Andre, one question, not mark. One question andre, it is carrying 4 marks. Era, okay? So, this is today class, okay? Taxonomical aids. Taxonomical aids is completely finished. Is finished, okay?